ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಸ್ಟೂಡೆಂಟ್ ಇವತ್ತು ನಾವು ಪೇ ಬ್ಯಾಕ್ ಪೀರಿಯಡ್ ಅಲ್ಲಿ ಇನ್ನೂ ಒಂದು ಕ್ವಶನ್ ಮಾಡೋಣ. ಇದು ಬಿಕಾಂ 2015 ಅಲ್ಲಿ ಕೇಳಿರುವಂತ 6 ಮಾರ್ಕ್ಸ್ ಕ್ವಶನ್. ಕ್ವಶನ್ ಓದ್ಬಿಡ್ತೀನಿ ನೋಡ್ಬಿಡಿ. ಎವರ್ ಗ್ರೀನ್ ಕಂಪನಿ ಇಸ್ ವಿಲ್ಲಿಂಗ್ ಟು ಪರ್ಚೇಸ್ ಅ ಮಷೀನರಿ. ದಿ ಕಾಸ್ಟ್ ಆಫ್ ಈಚ್ ಮಷೀನ್ ಇಸ್ 6 ಲ್ಯಾಕ್ಸ್. 2 ಮಷೀನ್ ಸನ್ರೈಸ್ ಅಂಡ್ ರೈಸಿಂಗ್ ಸನ್ ಆರ್ ಅವೈಲಬಲ್. ಎರಡು ಕಂಪನಿಗಳಿದೆಯಂತೆ, ಸನ್ರೈಸ್ ಮಷೀನ್ ಅಂತ ಒಂದು ಮತ್ತೆ ರೈಸಿಂಗ್ ಸನ್ ಅನ್ನೋ ಒಂದು ಮಷೀನ್. ಎರಡು ಮಷೀನ್ ಇದೆಯಂತೆ. ಆ ಎರಡು ಮಷೀನ್ ಅಲ್ಲಿ ಯಾವ್ದು ದುಡ್ಡು ಬೇಗನೆ ವಾಪಸ್ ಬರುತ್ತೆ, ನಮ್ಮ 6 ಲ್ಯಾಕ್ ರುಪೀಸ್, ಯಾವ ಮಷೀನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ ದುಡ್ಡು 6 ಲ್ಯಾಕ್ಸ್ ಬೇಗನೆ ವಾಪಸ್ ಬರುತ್ತೆ, ಅದನ್ನ ಕೇಳಿದ್ದಾನೆ. ಕ್ಯಾಲ್ಕುಲೇಟ್ ಇನ್ಫ್ಲೋಸ್ ಆರ್ ಎಕ್ಸ್ಪೆಕ್ಟೆಡ್ ಹ್ಯಾಸ್ ಟು ಬಿ ಕ್ಯಾಲ್ಕುಲೇಟ್, ಕ್ಯಾಲ್ಕುಲೇಟ್ ಪೇ ಬ್ಯಾಕ್ ಪೀರಿಯಡ್ ಅಂತ ಹೇಳಿದ್ದಾನೆ. ಸನ್ರೈಸ್ ಮಷೀನ್ ಮತ್ತೆ ರೈಸಿಂಗ್ ಸನ್ ಮಷೀನ್ 1, 2, 3, 4, 5 ಇಯರ್ಸ್ ಅಲ್ಲಿ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಈಗ ಇದನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದು ನೋಡೋಣ. ಈಗ ಫಸ್ಟ್ ಕ್ಯಾಲ್ಕುಲೇಷನ್ ಆಫ್ ಪೇ ಬ್ಯಾಕ್ ಪೀರಿಯಡ್. ಫಸ್ಟ್ ಮಷೀನ್ ಬಂದು ಸನ್ರೈಸ್ ಮತ್ತೆ ರೈಸಿಂಗ್ ಸನ್ ಅಂತ ಹೇಳಿದ್ದಾರೆ. ಸೊ ಇಯರ್ 1, 2, 3, 4, 5 ಇಯರ್ಸ್ ಕೊಟ್ಟಿದ್ದಾರೆ. ಕ್ಯಾಶ್ ಇನ್ಫ್ಲೋ ಬಂದು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂದ್ರೆ 180,000, ಆಮೇಲೆ 240,000, 3 ಲ್ಯಾಕ್ಸ್, 180,000, 120,000. ಅದೇ ತರ ಸನ್ ರೈಸಿಂಗ್ ಸನ್ ಅವ್ರದ್ದು ಹೇಳಿ ಎಷ್ಟೆಷ್ಟು ಕ್ಯಾಶ್ ಇನ್ಫ್ಲೋ ಇದೆ. 60,000, 180,000, 240,000, 360,000, 240,000. ಕರೆಕ್ಟಾ? ಈಗ ಎರಡರಲ್ಲಿ ಯಾವ್ದು ದುಡ್ಡು ಬೇಕೆ ವಾಪಸ್ ಬರ್ತಾ ಇದೆ ನೋಡಿ. ಎರಡೂ ಕೂಡ ನಮಗೆ ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಎರಡಕ್ಕೂ ಕೂಡ ನಮಗೆ ಇನ್ವೆಸ್ಟ್ಮೆಂಟ್ ಬೇಕಾಗಿರೋದು ಎಷ್ಟು? 6 ಲ್ಯಾಕ್ ರುಪೀಸ್. ಕರೆಕ್ಟಾ? ಯಾವ ಮಷೀನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಮ 6 ಲ್ಯಾಕ್ಸ್ ಆದಷ್ಟು ಬೇಗನೆ ವಾಪಸ್ ಬರುತ್ತೆ. ಇದು ಕ್ಯಾಶ್ ಇನ್ಫ್ಲೋಸ್ ಯೂನಿಫಾರ್ಮ್ ಆಗಿಲ್ಲ, ಪ್ರತಿ ವರ್ಷ ಒಂದೇ ಅಮೌಂಟ್ ಬರ್ತಾ ಇಲ್ಲ. ಹೌದಾ? ಒಂದೊಂದು ವರ್ಷ ಒಂದೊಂದು ಅಮೌಂಟ್ ಬರ್ತಾ ಇದೆ. ಅದಕ್ಕೆ ನಾವೇನ್ ಮಾಡಬೇಕು? ಕ್ಯುಮುಲೇಟಿವ್ ಕ್ಯಾಶ್ ಇನ್ಫ್ಲೋ ಮಾಡ್ಕೊಳ್ಬೇಕಾಗುತ್ತೆ. ಕ್ಯುಮುಲೇಟಿವ್ ಕ್ಯಾಶ್ ಇನ್ಫ್ಲೋ ಅಂದ್ರೆ 1,80,000 ಪ್ಲಸ್ 2,40,000 ಈಸ್ 4,20,000. 420 ಪ್ಲಸ್ 3 ಲ್ಯಾಕ್ ಈಸ್ 720. 720 ಪ್ಲಸ್ 180 ಈಸ್ 9 ಲ್ಯಾಕ್. 9 ಪ್ಲಸ್ 120 ಈಸ್ 1020,000. ಕರೆಕ್ಟಾ? ಹಾಗೇನೆ ರೇಸಿಂಗ್ಸ್ ಅನ್ನೋರ್ದು ಕ್ಯುಮುಲೇಟಿವ್ ಕ್ಯಾಶ್ ಇನ್ಫ್ಲೋ ಮಾಡ್ಕೋಣ. 60,000 ಪ್ಲಸ್ 180 ಈಸ್ 240,000. 240 ಪ್ಲಸ್ 240 ಈಸ್ 480,000. 480 ಪ್ಲಸ್ 3,60,000 ಈಸ್ 8,40,000. 840 ಪ್ಲಸ್ 240 ಈಸ್ 1,080,000. ಕರೆಕ್ಟಾ? ಈಗ ಯಾವ್ದ್ರಲ್ಲಿ ಬೇಗನೆ ಬರ್ತಾ ಇದೆ? ಪೇ ಬ್ಯಾಕ್ ಪೀರಿಯಡ್. ಓಕೆನಾ? ನಮಗೆ 6 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್, ಎರಡನೇ ವರ್ಷ ನಮಗೆ 4,20,000 ರೂಪಾಯಿ ವಾಪಸ್ ಬಂದ್ಬಿಡ್ತಾ ಇದೆ. ಹೌದಾ? ಹೋಗ್ಲಿ, ಮೂರನೇ ವರ್ಷ ನೋಡೋಣ ಅಂದ್ರೆ 7,20,000 ಆಗ್ತಾ ಇದೆ. ಇಟ್ ಈಸ್ ಮೋರ್ ದ್ಯಾನ್ 6 ಲ್ಯಾಕ್ಸ್ ಆಯ್ತು. ಕರೆಕ್ಟಾ? ಹಾಗಾದ್ರೆ ನಮಗೆ ಸನ್ರೈಸ್ ಮಷೀನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎರಡನೇ ವರ್ಷ 6 ಲಕ್ಷದಲ್ಲಿ 4,20,000 ಅದೇ ವರ್ಷ ವಾಪಸ್ ಬರುತ್ತೆ. ಇನ್ನು ಉಳಿದಿರ್ತಕ್ಕಂತ 1,80,000 ರುಪೀಸ್ ಥರ್ಡ್ ಇಯರ್ ಅಲ್ಲಿ, ಥರ್ಡ್ ಇಯರ್ ಕ್ಯಾಶ್ ಫ್ಲೋ ಎಷ್ಟಿದೆ? 3 ಲ್ಯಾಕ್ ರುಪೀಸ್ ಇದೆ. ಎಷ್ಟು ಬರುತ್ತೋ ಹೇಳಿ. 2 ಪ್ಲಸ್ 0.5 ಎಷ್ಟು? 5 or 6? 0.6. ಕರೆಕ್ಟಾ? 6. ಸೊ ಹಾಗಾದ್ರೆ 2.6 ಇಯರ್ಸ್ ಅಲ್ಲಿ ನಮ್ಮ ದುಡ್ಡು ನಮಗೆ ವಾಪಸ್ ಬರುತ್ತೆ. ಅದೇ ತರ ರೇಸಿಂಗ್ ಸನ್ ಅಲ್ಲಾದ್ರೆ ಪಿಬಿಪಿ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ನಮಗೆ 6 ಲ್ಯಾಕ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಮೂರನೇ ವರ್ಷ ನಮಗೆ 4,80,000 ರೂಪಾಯಿ ದುಡ್ಡು ಬರ್ತಾ ಇದೆ. ಕರೆಕ್ಟಾ? ಎಷ್ಟನೇ ವರ್ಷ? ಮೂರನೇ ವರ್ಷ ಬರ್ತಾ ಇದೆ. ಇನ್ನು ನಿಮ್ಗೆ 6 ಲಕ್ಷಕ್ಕೆ ಎಷ್ಟು ಬೇಕು ಅಂದ್ರೆ 1,20,000 ಬೇಕು. ಈ 1,20,000 ನಾಲ್ಕನೇ ವರ್ಷ
360,000 ಇದೆ ಕರೆಕ್ಟ್ ಅಲ್ಲಿಗೆ 3.33 ಇಯರ್ಸ್ ಅಲ್ಲಿ ವಾಪಸ್ ಬರುತ್ತೆ. ಯಾವ್ದು ಅರ್ಲಿ ಆಗಿದೆ? ಸನ್ರೈಸ್ ಕಂಪನಿದ ಅರ್ಲಿ ಆಗಿದೆ. ಅದಕ್ಕೆ ಸನ್ರೈಸ್ ಕಂಪನಿ ಮೇಲೆ ನಾವು 6 lakh rupees ಮಷಿನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಮ ದುಡ್ಡು 2 ವರ್ಷ 2.6 ಇಯರ್ಸ್ ಅಲ್ಲಿ ವಾಪಸ್ ಬರುತ್ತೆ. ಓಕೆನಾ? ಈಗ 0.6 ಅನ್ನ ಇಂಟು 12 ಮಾಡಿದ್ರೆ 7.2 ಬರುತ್ತೆ. ಅಲ್ಲಿಗೆ 2 years 7 months 2 days ಅಲ್ಲಿ ನಮ್ ದುಡ್ಡು ವಾಪಸ್ ಬರುತ್ತೆ. 0.6 into 12 ಮಾಡಬೇಕು ಎಷ್ಟು? 0.6 into 12. ಸೊ 6 12 6 72 ಬಿಡು ಮಗ, ಏನ್ ನೋಡ್ತೀಯ? ಓಕೆನಾ? ಸೊ 2 years 7 months 2 days ಅಲ್ಲಿ ನಮ್ ದುಡ್ಡು ವಾಪಸ್ ಬರುತ್ತೆ. ಇದಕ್ಕೆ 0.33 ಅಂತ ಹೇಳಿದ್ರೆ 0.33 into 12 ಮಾಡಿದ್ರೆ 12 3 36 ಆಗುತ್ತೆ. 3 years 4 months ಅಲ್ಲಿ ಏನೋ ಬರುತ್ತೆ ಹೆಚ್ಚು ಕಡಿಮೆ. ಅಲ್ಲಿಗೆ ಇಲ್ಲಿ 2 years ಅಲ್ಲಿ ಬರುತ್ತೆ, ಇದು 3 years ಆದ್ಮೇಲೆ ಬರುತ್ತೆ. 2 years ಆದ್ಮೇಲೆ ಬರುತ್ತೆ ನಮ್ಗೆ ಬೇಗನೆ ದುಡ್ಡು ವಾಪಸ್ ಬರೋದ್ರಿಂದ ವಿ ವಿಲ್ ಗೋಯಿಂಗ್ ಟು ಸೆಲೆಕ್ಟ್ ಸನ್ರೈಸ್ ಮಷೀನ್ ಟು ಇನ್ವೆಸ್ಟ್ 6 lakh rupees. ಅರ್ಥ ಆಯ್ತಾ? ಬರ್ಕೊಡಿ.